ವೆರಿ ಹ್ಯಾಪಿ ಈವ್ನಿಂಗ್ ಫ್ರೆಂಡ್ಸ್. ಹೆಂಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಹೋದ್ ಕ್ಲಾಸ್ ಅಲ್ಲಿ ನಾವು ಏನ್ ನೋಡ್ತಿದ್ವಿ? ಈ ಫೋನೆಟಿಕ್ಸ್ ಬಗ್ಗೆ ನಾವು ನೋಡ್ತಿದ್ವಿ ಅಲ್ವಾ? ಅಂದ್ರೆ ಪ್ರತಿಯೊಂದು ಅಕ್ಷರಕ್ಕೂ ಏನ್ ಶಬ್ದ ಬರುತ್ತೆ, ಆ ಸೌಂಡ್ ಅದು ಏನ್ ಬರತ್ತೋ ಅದನ್ ಪ್ರಕಾರ ನಾವು ಹೇಗ ಆ ಪದನ ನಾವು ಉಚ್ಚರಿಸ್ತೀವಿ ಅನ್ನೋದನ್ನ ಚಿಕ್ಕ ಚಿಕ್ಕ ವರ್ಡ್ ಇಂದ ನಾವು ಕಲಿತಾ ಇದೀವಿ ಅಲ್ವಾ? ಒಂದು ಚಿಕ್ಕ ವಯಸ್ಸು ಮಗುವೇ ನಾವು ಇವಾಗ ಚೇಂಜ್ ಆಗ್ಬಿಟ್ಟಿದೀವಿ. ವಿ ಆರ್ ಲರ್ನಿಂಗ್ ಹೌ ವಿ ಪ್ರೊನೌನ್ಸ್ ಈಚ್ ಲೆಟರ್, ಹೇಗ್ ಅದನ್ನ ಉಚ್ಚರಿಸ್ಬೇಕು ಅನ್ನೋದನ್ನ ನಾವು ಕಲಿತಾ ಇದೀವಿ. ಆ ರೀತಿಯಾಗಿ ಹೋದ್ ಕ್ಲಾಸ್ ಅಲ್ಲಿ ನಾವು ಏನ್ ನೋಡಿದ್ವಿ? ಎಷ್ಟು ಅಕ್ಷರಗಳದ್ದು ನೋಡಿದ್ವಿ? 6 ಅಕ್ಷರಗಳದ್ದು ಶಬ್ದ ಹೇಗ್ ಬರತ್ತ ಅಂತ ನಾವು ನೋಡಿದ್ವಿ. ಕರೆಕ್ಟಾ? ಆ 6 ಅಕ್ಷರಗಳು ಯಾವ್ದು? ಸ್ಯಾಟ್ ಪೆನ್, ಇ, ಹ್ಮ್, SATPIN, ಈ ಅಕ್ಷರಗಳ ಶಬ್ದ ಏನಂತ ನೋಡಿದ್ವಿ. ಅದಕ್ಕೆ ಸಂಬಂಧವಾಗಿರುವ ಚಿಕ್ಕ ಚಿಕ್ಕ ವರ್ಡ್ ಅವನ್ನು ನಾವು ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಏನ್ ನಾವು ನೋಡೋಣ? ಇವತ್ತಿನ ಕ್ಲಾಸಲ್ಲಿ ಏನ್ ನೋಡೋಣ ಅಂದ್ರೆ ಇನ್ನು ಮಿಕ್ಕಿರೋ ಒಂದು 6 ಅಕ್ಷರಗಳು ನಾವು ನೋಡೋಣ. ಅದು ಮಾತ್ರ ಅಲ್ಲದೆ ಕೆಲವು ಸಮಯಗಳಲ್ಲಿ 2 ಅಕ್ಷರ, ಅದು ಯಾವ್ದಂತ ನಾನು ಇವಾಗ್ಲೇ ಹೇಳೋಕೆ ಆಸೆ ಪಡ್ತಿಲ್ಲ. ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ. ಒಂದೇ ತರ ಇರತ್ತೆ. ಅದ್ ಏನದು ಒಂದೇ ತರ ಇರತ್ತ, ಅದ್ ಯಾಕೆ ಕನ್ಫ್ಯೂಸ್ ಆಗತ್ತೆ, ಅದನ್ನ ಹೇಗ್ ನಾವು ಅದನ್ನ ಐಡೆಂಟಿಫೈ ಮಾಡ್ಬೋದು ಅನ್ನೋದನ್ನು ನಾವು ಕಲಿತೀವಿ. ತುಂಬಾ ಆ ನಿಮ್ಗೆ ಆ ಏನ್ ಹೇಳೋದು, you are inquisitive to know what which letter I'm talking about, right? You'll be getting to know while I take the class. So before that, as usual, before we start every session, there will be a small motivational story. ಅದೇ ತರಾನೇ ಇವತ್ತಿನ ಕ್ಲಾಸ್ ಅಲ್ಲೂ ಇರುತ್ತೆ, ಆಯ್ತಾ? ಸೊ ಯಾವುದೇ ಒಂದು ವಿಷಯ ಇದ್ರೂ ನಮ್ಗೆ ಸ್ವಲ್ಪ ಪೇಷನ್ಸ್ ಬೇಕು ಅಲ್ವಾ? ವಿ ಶುಡಂಟ್ ಫೀಲ್ ದಟ್ ಐ ನೀಡ್ ಟು ಗೆಟ್ ಇಟ್ ಇಮಿಡಿಯೇಟ್ಲಿ. ಒಂದೇ ಸಮಯದಲ್ಲಿ ನನ್ಗೆ ಎಲ್ಲ ಸಿಕ್ಬಿಡ್ಬೇಕು. ಐ ನೀಡ್ ಟು ಗೆಟ್ ಇಟ್ ಅಟ್ ಎನಿ ಕಾಸ್ಟ್. ಒಂದೇ ಸಮಯ ನನ್ಗೆ ಐ ಕಾಂಟ್ ವೆಯ್ಟ್ ಅಟ್ ಆಲ್ ಮ್ಯಾಮ್, ಐ ಹ್ಯಾವ್ ಟು ಗೆಟ್ ಇಟ್ ಇಮಿಡಿಯೇಟ್ಲಿ. ತಕ್ಷಣ ನನ್ಗೆ ಸಿಕ್ಬಿಡ್ಬೇಕು. ಈ ತರ ಎಲ್ಲ ನಮ್ಗೆ ಎಲ್ಲರಿಗೂ ಅನ್ಸತ್ತಲ್ವಾ? ಆದ್ರೆ ಎಲ್ಲಾ ವಿಷಯಗಳು ಅದೇ ತರ ತಕ್ಷಣ ನಮ್ಗೆ ಸಿಗತ್ತಾ? ಖಂಡಿತ ಅಲ್ಲ. ಇಟ್ ವಿಲ್ ಟೇಕ್ ಟೈಮ್, ರೈಟ್? ಯು ಕಾಂಟ್ ಡಿನೈ ಇಟ್. ಸರ್ಟನ್ ಥಿಂಗ್ಸ್ ಇಟ್ ವಿಲ್ ಟೇಕ್ ಇಟ್ಸ್ ಓನ್ ಟೈಮ್. ಅದನ್ನ ಹೇಳೋ ರೀತಿಯಾಗಿ ಇಲ್ಲೊಂದು ಸಣ್ಣ ಕಥೆ ಇದೆ. ಅದನ್ನ ಕರಿತೀವಿ ಅಂತ ನೋಡೋಣ. ನೀವೆಲ್ಲರೂ ಈ ಚಿಟ್ಟೆ ನೋಡಿರ್ತೀರಾ ಅಲ್ವಾ? ಅದು ಹುಟ್ಟಿದಾಗ್ಲೇ ಚಿಟ್ಟೆ ಆಗ್ಬಿಡತ್ತಾ? ಅಲ್ಲ, ಅದು ಎಷ್ಟೋ ಪ್ರಾಸೆಸ್ ಅದು ಹೋಗುತ್ತೆ. ಅದಾದ್ಮೇಲೆನೆ ಅದು ಚಿಟ್ಟೆ ಆಗೋದು ಅಲ್ವಾ? ಮೊಟ್ಟೆಯಿಂದ ಇಟ್ಕೊಂಡು ಅದಾದ್ಮೇಲೆ ಕ್ಯಾಟರ್ಪಿಲ್ಲರ್ ಆಗತ್ತೆ, ಹುಳು ಆಗಿರತ್ತೆ, ಅದಾದ್ಮೇಲೆ ಆ ಲಾರ್ವಾ ಸ್ಟೇಜ್ ಹೋಗುತ್ತೆ, ಕೊನೆಗೆ ಅದು ಬಟರ್ಫ್ಲೈ ಆಗೋದು. ತುಂಬಾ ಸುಂದರವಾಗಿರೋ ಆ ಚಿಟ್ಟಿಗೆ ಆಗೋದು ಹೇಗೆ? ಇಟ್ ಅಂಡರ್ಗೋಸ್ ದೀಸ್ ಮೆನಿ ಪ್ರಾಸೆಸ್. ಸೊ ಇದೇ ತರ ಒಂದ್ ಸಮಯ ಏನಾಗತ್ತೆ, ಈ ಚಿಟ್ಟೆ ತುಂಬಾ ಹೊರಗಡೆ ಬರೋದಕ್ಕೆ ಕಷ್ಟ ಪಡ್ತೀನಿ ಅನ್ನೋದನ್ನ ಒಬ್ಬ ವಿಜ್ಞಾನಿ ನೋಡ್ತಿರ್ತಾರಂತೆ. ಅವ್ರೊಂದ್ ತೋಟದಲ್ಲಿ ಕೂತಿರ್ತಾರೆ. ಆ ತೋಟದಲ್ಲಿ ಕೂತಿರುವಾಗ ಈ ಚಿಟ್ಟೆ ಪಾಪ ಅದ ಆ ಪ್ಯೂಪ ಇಂದ ಹೊರಗಡೆ ಬರೋದಿಕ್ಕೆ ಎಷ್ಟು ಕಷ್ಟ ಪಡ್ತಿದೆ. ನಾನ್ ಬೇಕಂದ್ರೆ ಅದಕ್ಕೆ ನಾನು ಸಹಾಯ ಮಾಡ್ತೀನಿ. ನಾನ್ ಸಹಾಯ ಮಾಡ್ಬಿಟ್ರೆ ಅದ್ ತಕ್ಷಣ ಹೊರಗಡೆ ಬಂದ್ಬಿಡುತ್ತೆ. ಇಷ್ಟೆಲ್ಲ ಪಾಪ ಆ ಚಿಟ್ಟೆ ಕಷ್ಟ ಪಡೋದ್ ಬೇಡ ಅಂತ ಅವ್ರಿಗೆ ಅನ್ಸತ್ತಂತೆ. ಏನ್ ಮಾಡ್ತಾರೆ, ಆ ಚಿಟ್ಟೆಲಿರೋ ಆ ಔಟರ್ ಕಪ್ಪೂನ್ ಇರತ್ತಲ್ಲ, ಅದನ್ನ ಹಿಂಗೆ ಒಂದ್ ಪಿನ್ ಇಟ್ಕೊಂಡು ಹೊಡಿತಾರಂತೆ. ವಾಟ್ ಹ್ಯಾಪನ್ಸ್, ಇನ್ಸ್ಟೆಡ್ ಆಫ್ ಅ ಬ್ಯೂಟಿಫುಲ್ ಬಟರ್ಫ್ಲೈ ಕಮಿಂಗ್ ಔಟ್ ಆಫ್ ಇಟ್, ಇಟ್ ಡೈಸ್ ದೆನ್ ಅಂಡ್ ದೇರ್ ಇಟ್ ಸೆಲ್ಫ್. ಏನ್ ಮ್ಯಾಮ್, ಇಷ್ಟು ಚೆನ್ನಾಗಿ ಒಂದ್ ಅಂತಿದ್ರಿ, ಅಷ್ಟರೊಳಗೆ ಅದು ತೀರೋಗ್ಬಿಡ್ತು ಅಂತ, ಸತ್ತೋಗ್ಬಿಡ್ತು ಅಂತ ಹೇಳ್ತಿದ್ದೀರಲ್ಲ. ಯು ಆರ್ ಸ್ಟ್ರಗಲಿಂಗ್ ಟು ಬಿಕಮ್ ಅ ಬಟರ್ಫ್ಲೈ, ಕಾಂಟ್ ಡಿನೈ ಇಟ್. ಬಟ್ ಸ್ಟಿಲ್ ಅವ್ರೇನ್ ಮಾಡಿದ್ರು, ಅದು ಕಷ್ಟನೇ ಪಡಬಾರ್ದು ಅಂತ ಹೇಳ್ಬಿಟ್ಟು ಅದನ್ನ ಈಸಿಯಾಗಿ ತುಂಬಾ ಸುಲಭವಾಗಿ ಹೊರಗಡೆ ಬಂದ್ಬಿಡ್ಲಿ, ಇಷ್ಟೆಲ್ಲ ಕಷ್ಟ ಪಡೋದ್ ಬೇಡ ಅಂತ ಈ ವಿಜ್ಞಾನಿ ಅನ್ಕೊಳ್ತಾರಂತೆ. ಮತ್ತೆ ಏನಾಗತ್ತೆ, ಚಿಟ್ಟೆ ಹೊರಗ್ ಬರಕ್ ಮುಂಚೆನೆ ಸತ್ತೋಗ್ಬಿಡತ್ತೆ. ಇವಾಗ ಇವ್ರು ಇಲ್ಲಿ ಏನ್ ಅನ್ಕೊಳ್ತಾರೆ, ಈಚ್ creature which comes in this earth, it has to undergo its own challenges and struggles. ಅದಕ್ಕಂತೆ ಇರೋ ಚಾಲೆಂಜಸ್ನು ಸ್ಟ್ರಗಲ್ಸ್ನು ಫೇಸ್ ಮಾಡೇಬೇಕು ಅಲ್ವಾ? ಇಲ್ಲ ಇಲ್ಲ, ನಾನ್ ಕಷ್ಟ ಎಲ್ಲ ಪಡೋದಿಲ್ಲ, ನನ್ಗೆಲ್ಲ ತುಂಬಾ ಸುಲಭವಾಗಿ ಸಿಕ್ಬಿಡ್ಬೇಕು, ತುಂಬಾ ಈಸಿಯಾಗೆ ನನ್ಗೆ ಬಂದ್ಬಿಡತ್ತೆ, ನನ್ಗೆ ಸಿಗತ್ತೆ, ಈ ತರ ಎಲ್ಲ ಅಂದ್ಕೊಂಡ್ರೆ ನಮಗೂ ಹೀಗೆ ಆಗೋದು.
We should have certain amount of patience, and at times struggles are also necessary for us to grow. ಬೆಳೆಯೋಕ್ಕೂ ಅದು ತುಂಬಾ ಅವಶ್ಯವಾಗಿದೆ. ಸಿ, ಇಟ್ ಡೈಡ್. ತುಂಬಾ ಸುಂದರವಾಗಿರೋ ಚಿಟ್ಟೆ ಆಗಿ ಬರ್ಬೇಕಾಗಿತ್ತು, ಆದ್ರೆ ಅದು ತೀರೋಯ್ತು. Because of whom? Because of this scientist. Struggles and challenges, it helps us grow stronger and become who we are meant to be. ಅಕಸ್ಮಾತ್ ನಮ್ಗೆ ಏನಾದ್ರೂ ತೊಂದ್ರೆನೋ ಡಿಫಿಕಲ್ಟೀಸ್ ಬರ್ತಿದೆ ಅಂದ್ರೆ ಅದ್ ಯಾಕೆ ಬರ್ತಿದೆ, ಯಾಕಪ್ಪ ನನಗ್ ಮಾತ್ರ ಈ ತರ ಎಲ್ಲ ಕಷ್ಟ ಬರ್ತಿದೆ, ನನ್ಗ್ ಬರ್ಲೇಬಾರ್ದು, ಕಷ್ಟ ಎಲ್ಲ ಬರ್ಲೇಬಾರ್ದು, ಇಲ್ಲಿಂದ ಹೇಗ್ ನಾನು ಈಸಿಯಾಗಿ ಹೊರಗಡೆ ಬರ್ಲಿ, ಆ ತರ ನಾವು ಯೋಚನೆ ಮಾಡ್ಬಾರ್ದು. ಇದು ಬಂದಿರೋದು ನನ್ಗೆ ಏನೋ ಒಂದು ಹೇಳ್ಕೊಡೋದಿಕ್ಕೆ, ಐ ಆಮ್ ಗೋಯಿಂಗ್ ಟು ಲರ್ನ್ ಸಮಥಿಂಗ್ ಔಟ್ ಆಫ್ ದಿಸ್ ಸ್ಟ್ರಗಲ್ ಆರ್ ಚಾಲೆಂಜ್ ದಟ್ ಐ ಆಮ್ ಫೇಸಿಂಗ್. ಯು ನೀಡ್ ಟು ಟೇಕ್ ಇನ್ ದಟ್ ಪಾಸಿಟಿವ್ ಮ್ಯಾನರ್. ಆ ರೀತಿಯಾಗಿ ನಾವು ತಗೊಂಡ್ರೆ ಖಂಡಿತ ಆ ವಿಷಯದಿಂದ ಏನಾದ್ರೂ ಒಂದು ಕಲಿತೀವಿ, ಅದರಿಂದ ಹೊರಗಡೆ ಬರೋಕೆ ನಮ್ಗೆ ತುಂಬಾ ಸಹಾಯ ಆಗುತ್ತೆ. ಅಂಡ್ ನೆಕ್ಸ್ಟ್ ಫೇಸ್ ಆಫ್ ಲೈಫ್ ನೀವು ಹೋಗುವಾಗ ಈ ಸ್ಟ್ರಗಲ್ ನೀವು ಏನ್ ಫೇಸ್ ಮಾಡಿದಿರೋ, ಇಟ್ ವಿಲ್ ಬಿ ಅ ಸ್ಟೆಪಿಂಗ್ ಸ್ಟೋನ್. ಅದು ತುಂಬಾ ನಿಮ್ಗೆ ಸಹಾಯ ಮಾಡುತ್ತೆ. ವಿತ್ ದಿಸ್ ಗುಡ್ ನೋಟ್ ಐ ಸ್ಟಾರ್ಟ್ ಟುಡೇ ಸೆಷನ್. 4th ಕ್ಲಾಸ್ ಅಲ್ಲಿ ನಾವು 6 ಅಕ್ಷರಗಳ ಶಬ್ದ ಹೆಂಗ್ ಬರತ್ತಂತ ಕಲಿತ್ವಿ. ಯಾವ್ದೆಲ್ಲ? ಸ್, ಅ, ಛ್, ಹ, ಇ, ಯಾವ ಅಕ್ಷರಗಳವೆಲ್ಲ? ಬೋರ್ಡಲ್ಲಿ ನಾನು ಕೆಲವು ಪಿಕ್ಚರ್ಸ್ ಹಾಕಿದ್ದೀನಿ. ಆ ಸಂಬಂಧವಾಗಿರೋ ಆ ಅಕ್ಷರಗಳಿಗೆ ಸಂಬಂಧವಾಗಿರೋ ಪಿಕ್ಚರ್ಸ್ ನಾನು ಹಾಕಿದ್ದೀನಿ. ಅದನ್ನ ನಾವು ಐಡೆಂಟಿಫೈ ಮಾಡಕ್ಕಾಗತ್ತಾ ಅಂತ ನೋಡೋಣ. ಓಕೆ, ಯಾವ ಲೆಟರ್ ಅಂತ ನೀವೇ ಕಂಡುಹಿಡಿತೀರಾ. ಓಕೆ, ಒಂದು ನಿಮಿಷ. ಹಾವ್ ನೆನ್ಪಿಟ್ಕೊಬೇಕಂದ್ರೆ ಹಾವ್ ಹೆಂಗ್ ಹೋಗುತ್ತೆ? ಅಂತ ಹೋಗುತ್ತೆ ಅಲ್ವಾ? ಆಂಟ್. ಯಾವ ಲೆಟರ್ಗೆ? ಟಿ. ಇ ಇ ಏನಿದು? ನೆಟ್. ಹೌದಾ? ಹಾವಿಗೆ ಬರೋ ಹಾಗೆ ಟೀಗೆ ಪಿ. ಇ ಇ ಐಗೆ ಹೇಗೆ? ಎನ್ಗೆ. ಓಕೆ, ಇದು ಸಂಬಂಧವಾಗಿರೋ ಪಿಕ್ಚರ್ ನಾನು ತೋರಿಸಿದೆ. ಅದು ಏನ್ ವರ್ಡು ನೀವೆಲ್ಲ ಕಂಡಿಡ್ದಿರ್ತೀರಾ ಅಲ್ವಾ? ಯು ವುಡ್ ಹ್ಯಾವ್ ಐಡೆಂಟಿಫೈಡ್ ಇಟ್. ಸೊ ಲೆಟ್ ಅಸ್ ಚೆಕ್ ದಿ ವರ್ಡ್ ಕ್ವಿಕ್ಲಿ. ಸ್ನೇಕ್, snake, ant, tree, tree, ink, ink, net. ಎನ್ನದ್ ಹೇಗ್ ಶಬ್ದ ಬರೋದು? ಆಯ್ತಾ? ಈ 6 ಲೆಟರ್ಸ್ದು ಶಬ್ದ ಹೇಗ್ ಬರುತ್ತೆ ಅದನ್ನ ಬಳಸಿ add 2-letter word, 3-letter word, around 14 to 16 words we found it, right? ಇವತ್ತಿನ ಕ್ಲಾಸ್ ಅಲ್ಲಿ ಏನಪ್ಪಾ ನೋಡ್ತೀವಿ ಅಂದ್ರೆ ಈ ಅಕ್ಷರಗಳ ಶಬ್ದ. ಮೊದಲನೇದು ಸಿ. ಇದನ್ನ ಹೀಗೆ ನಾವು ಉಚ್ಚರಿಸೋದ ಮ್ಯಾಮ್? ಇದಕ್ಕೆ ಇಟ್ ಹ್ಯಾಸ್ 2 sounds. either we give the sound of C itself, C, ಇಲ್ಲಾಂದ್ರೆ ಖ ಖ ಖ ಖ ಖ ಖ ಅ ಅ ಚ್, ಕ್ಯಾಟ್. ಇದೇ ಶಬ್ದ ಇನ್ನೊಂದು ಅಕ್ಷರಕ್ಕೂ ಬರುತ್ತೆ. ಅದು ಯಾವುದು? ಕೈಟ್. ಕೈಟ್. ಇಟ್ ಎ ಕೈಟ್. ಓಕೆ, ಸೊ ಈ ಲೆಟರ್ ಆಗಿರೋ ಸಿಗೆ 2 ತರದ ಶಬ್ದ ಬರುತ್ತೆ. ಇದನ್ನ ಹೇಗ್ ಬರಿತೀವೋ ಅದು ಹಾಗೆ ಉಚ್ಚರಿಸ್ತೀವಿ. ಇನ್ನೊಂದು ಹೇಳ್ತಿದ್ದೀರಾ ನೀವು ನನ್ನ ಜೊತೆ? ಕ್ಯಾಟ್. ಕೈಟ್. ಇದು
ಯಾವಾಗಲ್ಲ ನಾನು ಇದು ಎರಡಿಗೂ ಒಂದೇ ತರದ ಶಬ್ದ ಅಂತ ಹೇಳ್ತಿದ್ದೀರಾ ಮ್ಯಾಮ್. ಆದ್ರೆ ನನಗೆ ಹೇಗೆ ಗೊತ್ತಾಗತ್ತೆ ನಾನು ಸಿ ಉಪಯೋಗಿಸ್ಬೇಕಾ ಇಲ್ಲಾಂದ್ರೆ ಕೇನ್ ಬಳಸ್ಬೇಕಾ ಅನ್ನೋದು ನನ್ಗೆ ಹೇಗೆ ಗೊತ್ತಾಗತ್ತೆ? ಅದನ್ನ ನಾವು ಮುಂದೆ ಬರೋ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಇವಾಗ ತನಕ ನೀವು ಏನ್ ನೆನ್ಪಿಟ್ಕೊಳ್ಳಿ, ಸಿ ಅನ್ನೋ ಲೆಟರ್ಗೆ ನಾನು ಉಪಯೋಗಿಸೋ ಶಬ್ದ ಯಾವ್ದಂದ್ರೆ ಖ ಖ ಖ ಖ. ಓಕೆ, ಖ ಖ. ಕನ್ನಡದಲ್ಲಿ ಹೀಗೆ ಬರಿತೀವಲ್ವಾ ಖ, ಅದೇ ಶಬ್ದನೇ ಇದು. ಓಕೆನಾ? ಖ ಖ. ಇದನ್ನ ಹೇಗೆ ಉಚ್ಚರಿಸ್ತೀವೋ ಅದೇ ತರ ಕನ್ನಡದಲ್ಲಿ ಬರೋ ಈ ವ್ಯಂಜನ ನಾವು ಹೇಗೆ ಹೇಳ್ತೀವೋ ಅದರದ್ದು ಶಬ್ದ ಈ ಲೆಟರ್ ಆಗಿರೋ ಗೆ ನಾವು ಕೊಡ್ತಿದೀವಿ. ಓಕೆ, ಫೈನ್. ಖ ಖ, ಕ್ಯಾಟ್. ಖ ಖ, ಖೌ. ಆಸ್ ಆಫ್ ನೋ ವಿ ನೋ ಸಿ, ಈ ಲೆಟರ್ ಸಿ ನೀಡೋ ಸೌಂಡ್ ಗೊತ್ತು. ಟೂ ವರ್ಡ್ಸ್. ಓಕೆ, ಥ್ರೂ ಸಿಂಪಲ್ 3 letter ವರ್ಡ್ ವಿ ಹವ್ ಸಿ. ಬೇರೆ ಇದನ್ನೆಲ್ಲಾನು ಕೊನೆಯಲ್ಲಿ ನಿಮ್ಗೆ ಪಿಕ್ಚರ್ ಜೊತೆನೆ ನಾನು ತೋರಿಸ್ತೀನಿ. ಇಫ್ ಟೈಮ್ ಪರ್ಸಸ್ ನಾವ್ ಯಾವಾಗ ಸಿ ಬಳಸ್ಬೇಕು, ಯಾವಾಗ ಕೆ ಉಪಯೋಗಿಸ್ಬೇಕು, ಯಾಕಂದ್ರೆ ಈ 2 ಅಕ್ಷರಗಳು ಒಂದೇ ತರದ ಶಬ್ದ ಅಂತ ಹೇಳ್ಬಿಟ್ಟಿದೀರಾ ಮ್ಯಾಮ್. ಅದು ಹೇಗೆ ನನ್ಗೆ ಅದ್ರ ವ್ಯತ್ಯಾಸ ಗೊತ್ತಾಗ್ಬೇಕು ಅನ್ನೋದು ನಿಮ್ಮಲ್ಲಿ ಇರತ್ತೆ ಅಲ್ವಾ? Now itself you'll be very inquisitive. Where will be using C and when will be using K, right? ಕಲ್ತ್ಕೊಳ್ಳೋಣ. ನಿಮಗೆ ಆಕ್ಟಿವಿಟಿ ರೀತಿಯಾಗಿ ನಾನು ಹೇಳ್ತೀನಿ. ನನ್ನ ಸ್ಕ್ರೀನ್ ವಿಸಿಬಲ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಐ ಹೋಪ್ ದ ಸ್ಕ್ರೀನ್ ಇಸ್ ವಿಸಿಬಲ್. ಓಕೆ, is my screen visible to everyone? If it's visible, please let me know in the chat box. Okay, thinking that it should be visible. ಖ ಖ ಖ ಖ. ಎಷ್ಟೋ ಪದಗಳಿದೆಯಲ್ಲ. ಕಾರ್, ಕಾಕ್, ಕ್ಲಾಕ್, ಕ್ಯಾಮಲ್, ಕ್ಲೌಡ್, ಎಷ್ಟೋ ಇದೆ ಮ್ಯಾಮ್. ಸಿ ಇಂದ ಬರೋ ಶಬ್ದ ಅದನ್ನ ಬಳಸಿ ನಾವು ಎಷ್ಟೋ ಉಪಯೋಗಿಸ್ತೀವಿ. ಓಕೆ, ಇವಾಗ ತನಕ ಸಿದಿರೋ ಶಬ್ದ ಖ ಖ ಖ. ಕ್ಯಾಟ್. ಖ ಕ್ಯಾಟ್. ರೈಟ್? ಇದೇ ತರ ತಾನೇ ನೀವು ನನ್ನ ಜೊತೆ ಹೇಳ್ತಿದ್ದೀರಾ? ಇದನ್ನೆಲ್ಲ ನಾನು ಯಾಕೆ ಈ ತರ ಬಳಸ್ತೀನಿ ಅಂದ್ರೆ ಆಲ್ರೆಡಿ ಹೋದ್ ಕ್ಲಾಸ್ ಅಲ್ಲಿ ನಾವು SATPIN ಈ ಲೆಟರ್ಗಳ ಶಬ್ದ ನಾವು ಕಲ್ತ್ಕೊಂಡಿದೀವಿ. ಆ ಲೆಟರ್ಸ್ ಗಳನ್ನೇ ಇಲ್ಲಿ ಉಪಯೋಗಿಸ್ತಿದ್ದೀನಿ 3 letter ವರ್ಡ್ ಆಗಿ ನಾನು ಫಾರ್ಮ್ ಮಾಡೋದಕ್ಕೆ. ಸೊ ಇಟ್ ಇಸ್ ಈಸಿ ಫಾರ್ ಯು ಟು ರಿಲೇಟ್ ಅಂಡ್ ಟೆಲ್ ದಿ ಸೌಂಡ್. ನಾನು ಹೇಳ್ಕೊಡಿರೋ ಅಕ್ಷರ ಜೊತೆ ಅದ್ರದ್ದು ಶಬ್ದ ಹೇಳ್ಬಿಟ್ಟು ನೀವು ಹೇಳಿ ಅಂತ ಹೇಳಿದ್ರೆ ಅದು ಆಗಲ್ಲ, ಹೇಳೋದಿಕ್ ಆಗಲ್ಲ ಅಲ್ವಾ? ಸೊ ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂದ್ರೆ ಫೋರ್ತ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋ 6 ಅಕ್ಷರಗಳ ಶಬ್ದನು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ಕೊಡ್ತಿರೋ ಅಕ್ಷರಗಳ ಶಬ್ದನು ಬಳಸಿ 3 letter ವರ್ಡ್ ನಾವು ಫಾರ್ಮ್ ಮಾಡ್ತಾ ಇದೀವಿ. ಆಯ್ತಾ? ಓಕೆ, ಇದೇನಿದು? ಖ ಖ ಅ ಕಾಟ್. ಇವಾಗ ತನಕ ಓದು ಶಬ್ದ ಗೊತ್ತಿಲ್ಲ ಮ್ಯಾಮ್, ಪರವಾಗಿಲ್ಲ, ನಾಟ್ ಅನ್ ಇಶ್ಯೂ. ಖ ಖ ಕಾಟ್ ಇಷ್ಟು ಗೊತ್ತಿದೆ ಅಲ್ವಾ? ಖ ಖ ಕಾಟ್. ಸಿದು ಗೊತ್ತು, ಟಿದು ಶಬ್ದ ಹೇಗ್ ಬರುತ್ತೆ ಅಂತ ನಮ್ಗೆ ಗೊತ್ತು. ಫೈನ್. ಇದೇನಿದು? ಒಂದು ಮರಿ ಆ ಮೊಟ್ಟೆಯಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತಿದೆ ಅಲ್ವಾ? ಇದನ್ನ ಏನಂತ ಕರಿತೀವಿ? ಕಿಪ್. ಇದನ್ನ ಏನಂತ ಕರಿತೀವಿ? ಕಿಪ್. ಖ ಖ ಇ ಇ ಖ ಕಿಪ್. ಓಕೆ, ವಿ ಕಾಲ್ ಇಟ್ ಆಸ್ ಅ ಕಿಪ್. ಅವ್ರೇನ್ ಮಾಡ್ತಿದ್ದಾರೆ, ಆ ಬುಕ್ ನ ಇಡ್ತಿದ್ದಾರೆ. ಪರ್ಸನ್ ಇಸ್ ಪುಟಿಂಗ್ ದಿ ಬುಕ್ ಇನ್ ಇಟ್ಸ್ ಪ್ಲೇಸ್ ಅಂದ್ರೆ ಏನಂತೀವಿ? ಕೀಪ್. ಆರ್ ಹೀಸ್ ಟ್ರೈಂಗ್ ಟು ಪಿಕ್, ಅದು ಹೇಳ್ಬೋದು. ವೆರಿ ಗುಡ್, ಈಸ್ ಟ್ರೈಂಗ್ ಟು ಪಿಕ್.
ಒಳ್ಳೇದಾಯ್ತು. ಈ ವರ್ಡೇ ಬಂದಿದೆ. ಸೂಪರ್. ನಾನ್ ಇಡ್ತಿದ್ದಾನ ಅಂದ್ಕೊಂಡೆ, ನೀವು ಎತ್ತಿದಾರ ಅಂತ ಹೇಳ್ತಿದ್ದೀರಾ. ವೆರಿ ಗುಡ್. ಪಿಕ್. ಪಿಕ್. ಸೊ ಇಲ್ಲಿ ಎರಡದು ಒಂದೇ ತರ ಶಬ್ದ. ಮ್ಯಾಮ್ ನೀವು ಹೇಳಿದೀರಾ ಎರಡಕ್ಕೂ ಒಂದೇ ತರ ಶಬ್ದ ಬರ್ತಿದೆ, ಏನ್ ಕಂಡುಹಿಡ್ಬೇಕು ಅಂತ. ಹೇಳ್ತೀನಿ, ನಾನು ಮತ್ತೆ ಹೇಳ್ತೀನಿ. ಇಲ್ಲಿ ಸೀನು ಕೇನು ಒಟ್ಟಿಗೆನೆ ಬಂದಿದೆ. ದರ್ ಇಸ್ ಅನ್ ಅದರ್ ರೂಲ್ ಟು ಇಟ್. ಸೊ ವಿಲ್ ಬಿ ಲರ್ನಿಂಗ್ ಎವ್ರಿಥಿಂಗ್ ಸ್ಲೋಲಿ. ಆಸ್ ಆಫ್ ನೌ, ರಿಮೆಂಬರ್ the sounds of the letters that I have taught and putting to it a word for it. Okay? Pick. Yeah. Sack. Sack. ಈ ಅಕ್ಕಿ ಎಲ್ಲ ಅಂಗಡಿಯಲ್ಲಿ ತಗೊಂಡ್ ಬಂದ್ರೆ ಇದ್ರಲ್ಲಿ ತಾನೇ ಕೊಡೋದು. ಈ ಚೀನಿಯಲ್ಲಿ ಕೊಡ್ತಾರಲ್ಲ. ಸ್ಯಾಕ್. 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 ರೈಟ್. ಸ್ಯಾಕ್. ಇದೇನಿದು? ಎಗ್. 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 ಈ ಇನ್ ಶಬ್ದ ಹೇಗೆ? ಐದು ಇ ಇ ಈ ಅನ್ನೋ ಲೆಟರ್ದು ಎಲಿಫೆಂಟ್, ಎಗ್, ಎಲ್ಬೋ ಹೇಳ್ತೀವಾ? ಈ ಶಬ್ದನೇ ಬರ್ತಿದ್ಯಾ ಆ ಲೆಟರ್ಗೆ? ಆದ್ರೆ ಇಂಗ್ಲಿಷ್ ಅಂತ ಬರುವಾಗ ಹೇಗ್ ಬರ್ತಿದೆ? ಇ ಅಂತ ಬರ್ತಿದೆ. ಸೊ ಇಟ್ ಈಸ್ ಹ್ಯಾವಿಂಗ್ ಅ ವವೆಲ್ ಸೌಂಡ್. ಅನ್ನೋದೇ ಅದರದ್ದು ವವೆಲ್ ಸೌಂಡ್. ಆಯ್ತಾ? ಸೂಪರ್. ಸೆಟ್. ಹೌಸ್. ಸೆಟ್. ಸೊ ನಮ್ಗೆ ಆಲ್ರೆಡಿ ತಿಳಿದಿರೋ ಅಕ್ಷರಗಳು, ಅದರದ್ದು ಶಬ್ದ. ಈಗ ಕಲಿತಿರೋ ಅಕ್ಷರ ಅಂದ್ರೆ ಇವಾಗ ನಾವು ನೋಡ್ತಿರೋದು ಇ. ಇದನ್ ಶಬ್ದ, ಈ ಲೆಟರ್ ಇರೋ ಶಬ್ದ ಹೇಗೆ? ಹೇಳ್ತಿದ್ದೀರಾ ನೀವು ನನ್ನ ಜೊತೆ? ಓಕೆ, ಗುಡ್, ಸೂಪರ್. ಇದೇನಿದು? ಒಂದಿಷ್ಟೇ ಎಷ್ಟು ನಾಯಿ ಮರಿ ಹೊರಗಡೆ ಬರತ್ತಿರ ಇದೆಯಲ್ಲ, ಏನಿದು? ವಾಟ್ ಇಸ್ ದಿಸ್? ಇಟ್ಸ್ ಅ ಪೆಟ್. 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 ಮನೇಲಿ ಬೆಳೆಸ್ತಾರಲ್ಲ, ಎಷ್ಟೋ ಮನೆಯಲ್ಲಿ ಈ ನಾಯಿ, ಆ ಬೆಕ್ಕು ಇದನ್ನೆಲ್ಲ ಬೆಳೆಸ್ತಾರೆ. ಇದು ಮ್ಯಾಮ್ ಇದೆಲ್ಲ ನಾವು ಎಕ್ಸ್ಕರ್ಷನ್ ಹೋದ್ರೆ, ಪಿಕ್ನಿಕ್ ಹೋದ್ರೆ ತಗೊಂಡು ಹೋಗ್ತೀವಿ ಮ್ಯಾಮ್. ಕರೆಕ್ಟ್, ಅದೇನೆ ಇದನ್ನು. ಟೆಂಟ್. ಏನದು? ಟೆಂಟ್. ಟೆಂಟ್. ಈ NCC ಅಲ್ಲಿ ಇರೋ ಮಕ್ಕಳಾಗಿರ್ಲಿ, ಇಲ್ಲಾಂದ್ರೆ ಹೊರಗಡೆ ಏನಾದ್ರು ಪಿಕ್ನಿಕ್ ಅಲ್ಲಿ ಇಲ್ಲ ಒಂದ್ ಕಡೆ ಶೆಲ್ಟರ್ ಇಲ್ಲ ಅಂದ್ರೆ ಈ ತರ ಟೆಂಟ್ ಕಟ್ಕೊಳ್ತಾರೆ ಅಲ್ವಾ? ದೇ ಸ್ಟೇ ಇನ್ ದಿಸ್ ಪ್ಲೇಸ್ ಇಟ್ ಸೆಲ್ಫ್. ಕತ್ತು. ಈ ಕತ್ತನ್ನ ನಾವು ಇಂಗ್ಲಿಷ್ ಅಲ್ಲಿ ಏನಂತಪ್ಪ ಕರಿತೀವಿ? ನೆಕ್. ಎ ನೆಕ್. ಎ ನೆಕ್. ಇಲ್ಲಿ ನೋಡಿದ್ರೆ ಸೀದು ಕೇದು ಒಂದೇ ತರ ಶಬ್ದ. ಇಲ್ಲಿ ನಾವು ಇವಾಗ ತನಕ ಎರಡಕ್ಕೂ ಒಂದೇ ತರ ಶಬ್ದ ಅಷ್ಟ್ ಮಾತ್ರ ತಿಳ್ಕೊಂಡಿದೀವಿ. ಮುಂದೆ ಬರೋ ಕ್ಲಾಸ್ಗಳಲ್ಲಿ ಯಾವಾಗಪ್ಪ ಸಿ ಬಳಸ್ಬೇಕು, ಯಾವಾಗ ಕೆ ಉಪಯೋಗಿಸ್ಬೇಕು, ಯಾವಾಗ ಎರಡೂ ಸೇರಿಸಿ ನಾನು ಉಪಯೋಗಿಸ್ತೀನಿ, ಬರಿತೀನಿ, ಇದೆಲ್ಲಾನು ನಾವು ನೋಡೋದು. ಆಯ್ತಾ? ಆಸ್ ಆಫ್ ನೌ ಯು ರಿಮೆಂಬರ್ ಜಸ್ಟ್ ದಿ ಸೌಂಡ್ ಆಫ್ ದಿ ಲೆಟರ್ ಸಿ ಅಂಡ್ ಕೆ. ಇಟ್ ಇಸ್ ಓಕೆ. ಇವಾಗ ಬೇಗ ಓಡ್ ಬರ್ತಿದ್ದೀರಾ ನೋಡಿ. ಓಡ್ ಬರ್ತಿದ್ದೀರಾ ಇಲ್ಲೆಂದು. ಹೇಳ್ತೀರಾ ಆತರ? ಅಯ್ಯೋ ನನ್ಗೆ ಉಸಿರಾಡಕ್ ಆಗ್ತಿಲ್ಲ ಮ್ಯಾಮ್. ಈ ಹೆಚ್ಚಿದ ಸೌಂಡು ಹೀಗೆ ಬರೋದು. ಓಕೆ. ಹಾ ಹಾ ಅಲ್ಲ. ಓಕೆ. ಹ್ಯಾಟ್. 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 ಇದು ಕೋಳಿ ಅಲ್ವಾ? ಕೋಳಿ ಅಂತ ತಾನೇ ನಾವು ಹೇಳೋದು.
ಎ ಹ್ಮ್ ಹೆನ್ ಹ ಎ ಹೆನ್. ಸರಿನಾ? ನಿಮ್ಗೂ ಅದೇ ತರ ಬರ್ತಿದ್ಯಾ ಶಬ್ದ ಮಕ್ಳೇ? ತಲೆ ಮೇಲೆ ಹಾಕೊಳ್ತೀವಲ್ವಾ ಈಗ ತುಂಬಾ ಬಿಸಿಲಿದ್ರೆ, ಇಲ್ಲಾಂದ್ರೆ ಬೀಚ್ ಕಡೆ ಹೋಗುವಾಗ ಫ್ರೆಂಡ್ಸ್ ಜೊತೆ ನಾವು ಹಾಕೊಳ್ತೀವಲ್ವಾ? ಏನದು? ಆಚ್ ಹ್ಯಾಟ್ ಆಚ್ ಹ್ಯಾಟ್. ಮೂರಾಗಿ ಸ್ಪ್ಲಿಟ್ ಆಗಿದೆ. ಓಕೆ. ಮಧ್ಯದಲ್ಲಿ ವವಲ್ ಲೆಟರ್. ಈ ಕಡೆ ಆ ಕಡೆ ಯಾವ ಲೆಟರ್ಸ್ ಇರೋದು? ಕಾನ್ಸನೆನ್ಸ್. ಆ ಕಾರಣಕ್ಕೋಸ್ಕರನೇ ಇದನ್ನ ಏನ್ ವರ್ಡ್ ಅಂತ ಹೇಳ್ತೀವಿ ಅಂದ್ರೆ CVC ವರ್ಡ್ ಅಂತ ಹೇಳ್ತೀವಿ. ಇದೊಂದು ನೆನ್ಪಿಟ್ಕೊಳ್ಳಿ. ಇದನ್ನ ಏನ್ ವರ್ಡ್ ಅಂತ ನಾವು ಹೇಳ್ತೀವಿ? CVC ವರ್ಡ್ ಅಂದ್ರೆ ಎರಡ್ ಕಡೆನೂ ಕಾನ್ಸನೆಂಟ್ ಇರೋ ಲೆಟರ್ಸ್ ಇದೆ, ಮಧ್ಯದಲ್ಲಿ ಒಂದೇ ಒಂದು ವವಲ್ ಲೆಟರ್ ಇದೆ. ಅಂತಹ ವರ್ಡ್ಗಳನ್ನ ನಾವು CVC ವರ್ಡ್ಸ್ ಅಂತ ನಾವು ಕರೆಯೋದು. ಓಕೆನಾ? ಆಚ್ ಹ್ಯಾಚ್. ಇದು ಹೊಡಿತಿದ್ದಾನೆ ಬೇಗ, ಬ್ಯಾಟ್ ಇಂದ ಬೇಗ ಹೊಡಿತಿದ್ದಾನೆ ಆ ಬಾಲ್ನ. ಅದನ್ನ ಏನಂತೀವಿ ನಾವು ಇಂಗ್ಲಿಷ್ ಅಲ್ಲಿ? ಇಚ್ ಹಿಟ್ ಅಲ್ವಾ? ಬೇಗ ಹೊಡಿತಿದ್ದಾನೆ ಆ ಬ್ಯಾಟ್ ಅಲ್ಲಿ. ಇಚ್ ಹಿಟ್. ಪರ್ಫೆಕ್ಟ್. ಇಚ್ ಹಿಟ್. ಸೊ ಎಷ್ಟೋ ಲೆಟರ್ಸ್ ಇವಾಗ ನೋಡಿದ್ರೆ ಸಿ, ಹಿ, ಸಿ, ಇ, ಹೆಚ್ ಇದೆಲ್ಲ ನೋಡಿದೀವಿ. ಅದಲ್ಲದೆ ಫೋರ್ತ್ ಕ್ಲಾಸ್ ಅಲ್ಲಿ ಉಪಯೋಗಿಸಿರೋ 6 ಅಕ್ಷರಗಳ ಶಬ್ದ, ಅದನ್ನ ಬಳಸಿನೂ ವರ್ಡ್ಸ್ ಇಲ್ಲಿ ಫಾರ್ಮ್ ಮಾಡಿದೀವಿ. ಕರೆಕ್ಟಾ? ಏನು? ಹಿಸ್. ಅವಂದೋದು ಈ ಬುಕ್ಕು ಅವಂದು. ಇಟ್ ಇಸ್ ಹಿಸ್ ಬುಕ್ ಅಂತ ಹೇಳ್ತೀವಲ್ವಾ? ಹಿಸ್. ಇಟ್ಸ್ ಹಿಸ್. ಇಟ್ಸ್ ಹಿಸ್. ಸೂಪರ್. ರ್. ಏನಿದು? ರ್. ಆರೆಂಜ್ ಶಬ್ದ. ಆರೆಂಜ್ ಶಬ್ದ ಏನು? ರ್. ರ್. ಅನ್ನೋದು ಎನ್ನದು. ರ್. ರ್. ಆರ್. ಓಕೆ. ರ್. ಯಾರಿಗೂ ಗೊತ್ತಿದೆ ಮ್ಯಾಮ್, ಇಲಿ ಇದು. ರ್. ಆಚ್ ರ್ಯಾಟ್. ರ್. ಆಚ್ ರ್ಯಾಟ್. RAT. ರ್. ಆಚ್ ರ್ಯಾಟ್. ನಾನು ಬೋರ್ಡಲ್ಲಿ ಬರ್ದ್ಬಿಟ್ಟು ಅದು ರ್ಯಾಟು ಇದು ಕ್ಯಾಟ್ ಅಂತ ಹೇಳೋ ಬದಲು ಆ ಒಂದು ಪಿಕ್ಚರ್ನ ತೋರಿಸ್ಬಿಟ್ಟು ಒಂದೊಂದು ಅಕ್ಷರನು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತಲ್ಲ. ಆ ಕಾರಣಕ್ಕೋಸ್ಕರ ನಾನು ಹಿಂಗ್ ಆಯ್ತಾ? ಓಡ್ತಿದ್ದಾನೆ. ಓಡ್ತಿದ್ದಾನೆ. ಅದನ್ನ ರನ್ ಅಂತಾನೂ ಹೇಳ್ಬೋದು, ರ್ಯಾನ್ ಅಂತಾನೂ ಹೇಳ್ಬೋದು. ಓಡ್ದ ಅಂತ ಹೇಳಿದ್ರೆ ನಾನು ರ್ಯಾನ್ ಅಂತ ಹೇಳ್ತೀನಿ. ಓಡ್ತಿದ್ದಾನೆ, ಈಗ ಓಡ್ತಾನೆ ಅಂತ ಹೇಳಿದ್ರೆ ರನ್ ಅಂತೀನಿ. ಈ ಪಿಕ್ಚರ್ ಏನೇ ಹೇಳೋದು? ಈ ಪಿಕ್ಚರ್ ಏನಪ್ಪಾ ಹೇಳಿದೆ? ರ್ಯಾನ್. ಅವನ್ ಓಡ್ದ, ಅವನ್ ಬೇಗ ಓಡೋದ. ರ್. ಆ. ರ್ಯಾನ್. ರ್. ಆ. ರ್ಯಾನ್. ಕರೆಕ್ಟಾ? ನಿಮ್ಗೂ ಅದೇ ತರ ಬರ್ತಿದ್ಯಾ ಶಬ್ದ ಹೇಳುವಾಗ? ಇಟ್ ಶುಡ್ ಕಮ್ ಇನ್ ದಟ್ ಮ್ಯಾನರ್. ಓಕೆ. ಎಷ್ಟು ಸುಲಭ, ತುಂಬಾ ಚೆನ್ನಾಗಿ ಮಲ್ಕೊಂಡಿದಾರಲ್ಲ. ಇದಕ್ಕೇನಪ್ಪ, ಏನ್ ಪಿಕ್ಚರ್ ಇದು? ಹಿ ಇಸ್ ಟೇಕಿಂಗ್ ರೆಸ್ಟ್. ರೆಸ್ಟ್. ಈಗ ಹೇಳ್ಕೊಟ್ಟಿರೋ ಎಲ್ಲಾ ಅಕ್ಷರಗಳು ಬಂದಿದೆ ಅಲ್ವಾ? ರೆಸ್ಟ್. ರೆಸ್ಟ್. ಸ್ವಲ್ಪ ಹೊತ್ತು ಅವ್ನು ರೆಸ್ಟ್ ತಗೊಳ್ತಿದ್ದಾನೆ. ರೆಸ್ಟ್. ಇದೇನಿದು? ನನ್ನ ಹೆಸರು ಲೆಟರು. ನನ್ನ ಹೆಸರು ಶುರುವಾಗೋ ಲೆಟರ್ ಮಾನಸ ನನ್ನ ಹೆಸರು. ಈ ಲೆಟರ್ ಹೆಸರು ಎಂ. ಅದನ್ನ ಹೇಗೆ ಹೇಳೋದು? ಅದ್ರದ್ದು ಶಬ್ದ ಏನು? ಊಟ ಹೇಗಿತ್ತಪ್ಪ? ತುಂಬಾ ಚೆನ್ನಾಗಿತ್ತು ಮ್ಯಾಮ್ ಅಂತ ಹೇಳ್ತೀರಾ ಅಲ್ವಾ? ಹೇಗಂತೀರಾ ನೀವು? ಹೆಂಗಿತ್ತು ಇವತ್ ನಿಮ್ಗೆ ಕೊಟ್ಟಿರೋ ತಿಂಡಿನೋ ಊಟ? ಅಮ್ಮ ಕೇಳಿದ್ರೆ ಮನೆಗೆ ಹೋದಾದ್ಮೇಲೆ ನಾವ್ ಏನಂತೀವಿ? ಸೂಪರ್ ಆಗಿತ್ತಮ್ಮ ಅಂತ ಹೇಳ್ತೀವಿ. ಹೇಗ್ ಹೇಳ್ತೀವಿ? ಬಾಯೇ ನಾವು ತೆಗಿತಿಲ್ಲ. ಅಂತ ಹೇಳಿದ್ವಿ. ಎನ್ ಬಂದಾಗ ಬಾಯಿ ತೆಗಿತು. ಆದ್ರೆ ಎಂ ಲೆಟರ್ದು ಶಬ್ದ ಹೇಳುವಾಗ ಬಾಯಿ ಮುಚ್ಚೋಯ್ತು. ಹೇಗೆ? ಓಕೆ. ಎಂದು ಶಬ್ದ ಓಕೆನಾ?
ಹ್ಮ್ ಹ್ಮ್ ಆಟ್. ಏನದು? ಏನ್ ವರ್ಡ್ ಅದು? ಮ್ಯಾಟ್. ವೆರಿ ಗುಡ್. ಸೂಪರ್. ನಾನು ಹೇಳೋ ಆ ಒಂದೊಂದು ಅಕ್ಷರ ಸ್ಪೆಲ್ಲಿಂಗ್ ಶಬ್ದ ಇಟ್ಕೊಂಡೇ ನೀವು ಕಂಡುಹಿಡಿತಿದ್ದೀರಾ. ವೆರಿ ನೈಸ್. ಯಾರಪ್ಪ ಇವರು? ಯಾರಿವ್ರು? ಈಸ್ ಅ ಮ್ಯಾನ್. ಹ್ಮ್ ಆ ಹ್ಮ್ ಮ್ಯಾನ್. ಇದೇ ಒಂದೇ ಒಂದು ಗಂಡಸರು ಇದ್ರೆ ಮ್ಯಾನ್ ಅಂತೀವಿ. ಜಾಸ್ತಿ ಜನ ಇದ್ರೆ ಅದನ್ನ ಏನಂತ ಕರಿತೀವಿ ನಾವು? ಅವ್ರನ್ನ ಏನಂತೀವಿ? ಮೆನ್. ಮ್ಯಾನ್ ಅನ್ನೋದು ಸಿಂಗ್ಯುಲರ್ ಅಲ್ವಾ? ಒಬ್ರೇ ಒಬ್ರು ಇದ್ರೆ ಮ್ಯಾನ್ ಅಂತೀವಿ. ಆ ಮ್ಯಾನ್. ಇದೇ ಜಾಸ್ತಿ ಜನ ಒಂದೇ ಕಡೆ ಇದ್ರೆ ಮೆನ್. ಅದದ್ದು ಪ್ಲೂರಲ್ ಅಲ್ವಾ? ನಿಮಗೆ ತುಂಬಾ ಸಿಂಪಲ್ ಆಗಿರೋ ವಿಷಯ. ಯು ವುಡ್ ಬಿ ನೋಯಿಂಗ್ ಇಟ್. ಆ ಕಾರಣಕ್ಕೋಸ್ಕರನೇ ಹೇಳ್ತಿರೋದು. ಆಯ್ತಾ? ಇಲ್ಲಿ ಸಿಂಗ್ಯುಲರ್ ಪ್ಲೂರಲ್ ಬಗ್ಗೆ ಹೇಳ್ತಿಲ್ಲ. ಜಾಸ್ತಿ ಗಂಡಸರು ಒಂದೇ ಜಾಗದಲ್ಲಿ ಇದ್ರೆ ಅದನ್ನ ಏನಂತೀವಿ? ಮೆನ್. ಹ್ಮ್ ಎ ಹ್ಮ್ ಮೆನ್. ನೋಡಿ, ಒಂದೇ ಕಡೆ ಮೂರು ಜನ ನಿಂತಿದ್ದಾರೆ, ಅವಾಗ ಮ್ಯಾನ್ ಅಂತೀವಾ? ಅಲ್ಲ, ನಾವ್ ಏನ್ ಅನ್ನೋದು? ಮೆನ್. ಹ್ಮ್ ಎ ಹ್ಮ್ ಮೆನ್. ಸೂಪರ್. ವೆರಿ ನೈಸ್. ಮೆನ್. ಹ್ಮ್ ಎ ಹ್ಮ್ ಮೆನ್. ಹ್ಮ್ ಈ ಅಂದ್ರೆ ಮ್ಯಾಮ್ ಎರಡ್ ಸತಿ ಅಂತ ಹೇಳ್ಬೇಕಾ? ಈ ತರ ಎರಡು ಅಕ್ಷರಗಳು ಒಂದೇ ಲೆಟರ್ ಆಗಿದ್ರೆ ಅವಾಗ ಎರಡ್ ಸತಿ ನಾವು ಸ್ ಅಂತ ಹೇಳೋದಿಲ್ಲ. ಒಂದೇ ಸಮಯ, ಒಂದೇ ಒಂದೇ ಸತಿ ಇದೆ ನಾವು ಹೇಳೋದು. ಹ್ಮ್ ಈ ಮಿಸ್. ಮಿಸ್ ಇಂಡಿಯಾನೋ ಮಿಸ್ ವರ್ಲ್ಡ್ ಇವರು ಗೆದ್ದಿದ್ದಾರೆ. ಮಿಸ್. ಮಿಸ್. ಹ್ಮ್ ಈ ಎರಡ್ ಎರಡ್ ಸತಿ ಬರ್ದಿದ್ರು ಒಂದೇ ಸಮಯನೇ ನಾವ್ ಹೇಳೋದು. ವಿ ಡೋಂಟ್ ಟೆಲ್ ಇಟ್ ಟ್ವೈಸ್, ವಿ ಜಸ್ಟ್ ಟೆಲ್ ಇಟ್ ಒನ್ಸ್. ಒಂದೇ ಸತಿನೇ ಹೇಳೋದು, ಒಂದೇ ಸತಿನೇ ನಾವ್ ಹೇಳೋದು. ಆಯ್ತಾ? ಡ ಡ ಡ ಡ ಡ್ರಮ್. ಡ ಡ ಡ ಡ ಡ್ರಮ್. ಡ ಡ ಡಾಗ್. ಡ ಡ ಡಕ್. ಎಷ್ಟೋ ಗೊತ್ತಿದೆ ಮ್ಯಾಮ್ ನಮ್ಗೆ. ಡ ಡ ಡ್ರಮ್. ಡ ರ್ ಅ ಹ್ಮ್ ಡ್ರಮ್. ನಿಮ್ಗೆ ಇವಾಗ ತನಕ ಯೂದ್ ಮಾತ್ರ ಗೊತ್ತಿಲ್ಲ. ಮಿಕ್ಕಿದ ಮೂರು ಅಕ್ಷರಗಳದ್ದು ನಮ್ಗೆ ಸ್ಪೆಲ್ಲಿಂಗ್, ಅದ್ರದ್ದು ಶಬ್ದ ಗೊತ್ತು. ಡ್ರಮ್. ಈ ಬ್ರೆಡ್ ಸ್ಯಾಂಡ್ವಿಚ್ ಇಲ್ಲಾಂದ್ರೆ ಈ ಸಮೋಸ ತಗೊಂಡ್ರೆ ಆ ಸಾಸ್ ಅಲ್ಲಿ ಹೀಗೆ ಹಂಚ್ಕೊಂಡ್ ನಾವು ಅದನ್ನ ತಿಂತೀವಲ್ವಾ, ಅವಾಗ ಏನ್ ಮಾಡ್ತೀವಿ ನಾವು? ಡಿಪ್. ಇಪ್. ಡಿಪ್. ವಿ ಡಿಪ್ ಇಟ್ ಇನ್ ದಿ ಸಾಸ್ ಅಂಡ್ ವಿ ಈಟ್ ಇಟ್. ನೋಡಿ, ಇದೇ ತರಾನೇ ಇಲ್ಲಿ ಸಮೋಸನು ಒಂದು ಸ್ಯಾಂಡ್ವಿಚ್ ಇದೆ. ಟೇಕ್ ಅ ಡಿಪ್. ಟೇಕ್ ಅ ಡಿಪ್. ಡಿ ಇಪ್. ಡಿಪ್. ಡಿಪ್. ಡಿ ಇಪ್. ಡಿಪ್. ಇವ್ರು ಯಾರಿರು? ನಮ್ಮ ಅಪ್ಪ. ಅಪ್ಪ ಅನ್ನೋರ್ನ ಹೇಗೆ ಅಂತೀವಿ? ಶಾರ್ಟ್ ಫಾರ್ಮ್ ಅಲ್ಲಿ ಹೇಗ್ ಹೇಳೋದು? ಡ್ಯಾಡ್. ಯಾರು? ಡ್ಯಾಡ್. ನಮ್ಮೆಲ್ಲರಿಗೂ ತುಂಬಾ ಇಷ್ಟ ಅಲ್ವಾ ಅಪ್ಪ ಅಂದ್ರೆ? ಡ್ಯಾಡ್. ಡ್ಯಾಡ್. ಅಯ್ಯೋ, ನನ್ಗೆ ಸಿಕ್ಕೇ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ತುಂಬಾ. ಹೇಗಿದ್ದೀರಾ ನೀವು? ಯು ಲುಕ್ ಸ್ಯಾಡ್. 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 ಆ ಸ್ಮೈಲಿ ಹೇಗಿದೆ? ಆ ಸ್ಮೈಲಿ ಗೊಂಬೆ ಹೇಗಿದೆ? ಇಟ್ ಲುಕ್ ಸ್ಯಾಡ್. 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 ರೈಟ್. ಇವತ್ ನಾವ್ ಎಷ್ಟು ಅಕ್ಷರಗಳದ್ದು ಶಬ್ದ ಕಲಿತಿದೀವಿ? ಸಿ, ಹಿ, ಹೆಚ್. ಒಂದೇ ನಿಮಿಷ ಇರಿ, ನಾನು ಬೋರ್ಡ್ ಇರೋ ಕಡೆ ಸ್ಕ್ರೀನ್ ತೋರಿಸ್ತೀನಿ. ನಿಮ್ಗೆ ಈಸಿ ಆಗಿರುತ್ತೆ ಐಡೆಂಟಿಫೈ ಮಾಡೋದಿಕ್ಕೆ.
ರ್, ಮ್, ಢ, ಸಿ, ಇ, ಹೆಚ್, ಆರ್, ಎಂ, ಡಿ. ಈ ಲೆಟರ್ಗಳನ್ನ ಶಬ್ದ ಹೇಗ್ ಬರುತ್ತೆ ಅನ್ನೋದನ್ನ ನಾವು ಇವತ್ತು ಕಲಿತಿದೀವಿ. ಆ ಪಿಕ್ಚರ್ಸ್ ಜೊತೆನೆ ನಾವು ಕಲ್ತಿದೀವಿ. ಮುಂದೆ ಬರೋ ಕ್ಲಾಸ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಇವಾಗ ಕೇಕ್ ಅಂತ ಬಂದ್ರೆ ಸಿ ಅಂತ ಬರಿತಿದೀವಿ, ಕೈಟ್ ಅಂತ ಬರೆದ್ರೆ ಕೆ ನ ಬರಿತಿದೀವಿ. ನೀವೇನಂದ್ರೆ ಈಗ ಸಿ ಮತ್ತೆ ಗೆ ಎರಡಕ್ಕೂ ಒಂದೇ ತರ ಶಬ್ದ ಅಂದ್ವಿ. ಹೇಗಂದೆ ನಾನು ಖ ಖ ಅಂತ ಹೇಳಿದೆ. ಮತ್ತೆ ಯಾಕೆ ಇಲ್ಲಿ ಸಿ ಬಳಸಿದೀನಿ, ಇಲ್ಲಿ ಯಾಕೆ ಕೇನ್ ಉಪಯೋಗಿಸಿದೀನಿ? ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಈ ತರ ಡೌಟ್ ಇರತ್ತಲ್ಲ, ಒಂದೇ ತರ ಶಬ್ದ ಬರ್ತಿದೆ ಆದ್ರೆ ನಾನು ಯಾಕಪ್ಪ ಇದನ್ನ ಹೇಗ್ ನಾನು ಕಂಡುಹಿಡಿಬಹುದು? ಹೌ ಡು ಐ ಐಡೆಂಟಿಫೈ ಇಟ್? All these sorts of doubts you'll be having within you, right? I am here to clarify your doubt, but in next session. ಅದನ್ನ ಮುಂದಿನ ಸೆಷನ್ ನಾನು ಕಳಿಸ್ತೀನಿ. ಇವತ್ತಿನ ದಿನದಲ್ಲಿ ಕಲ್ತಿರೋ ಈ 6 ಅಕ್ಷರಗಳ ಶಬ್ದನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನೋಡಿ, ಆಯ್ತಾ? ಆಸ್ ಫಾರ್ ಆಸ್ ಪಾಸಿಬಲ್ 3 ಲೆಟರ್ ವರ್ಡ್ ಏನಾದ್ರೂ ಬರೆಯಕ್ಕಾಗತ್ತೆ. ನಾನಿವತ್ತು ಸ್ಕ್ರೀನಲ್ಲಿ ತೋರಿಸ್ತಿರೋ ವರ್ಡ್ಸ್ ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ವರ್ಡ್ ನಿಮ್ಗೆ ಗೊತ್ತಿದ್ರು ನೀವು ಬರ್ಕೊಂಡ್ ಬಂದ್ಬಿಟ್ಟು ನನಗೆ ಚಾಟ್ ಬಾಕ್ಸ್ ಮುಂದಿನ ಕ್ಲಾಸಲ್ಲಿ ಹೇಳಿ. ಓಕೆ, ಫೈನ್. ಸೊ ಇವತ್ತಿನ ಸೆಷನ್ ನಾನು ಇಲ್ಲೇ ಮುಗಿಸ್ಕೊಳ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್. ಹ್ಯಾವ್ ಅ ಗ್ರೇಟ್ ಡೇ. ಜೈ ಹಿಂದ್. हेलो हेलो